नमस्कार एंटने तरगत प्रथम भाषा कन्नड विषय वीडियो स्वागत सुस्वागत दिन वीडियो दल मोदल पद्यवाद कन्नडिगर ताई पद्य के संबंध अभ्यास कश्ने उत्तर नोड़कोण जो इन गद्य पद्य वीडियो सह सिद्धपड़ वीक्षे डिस्क्रिप्शन बॉक्स लिंक मूलक अथवा दुन का प्ले लिस्ट मूलक अीक्षा इले मोदल पद्य कन्नडिगर ताई मोदलिगे कृतिकारर परिचय नोड़ोण राष्ट्रकवि एम गोविंद पैयवर कासरगोडु जिले मंजेश्वर 23/3/1883 जनिसिदरु इवर मोदल कविते 1900 सुवासिनी पत्रिकेयल्लि प्रकटवायितु गिळिविंडु नंदादीप मोदलादवु इवर कवन संकलनगळु वैशाख मत्तु गोलगता एन्नुवुदु इवरु बरेद खंडकाव्यवागिदे इवरु चित्रभानु हेब्बेरळु पार्श्वनाथ तीर्थंकर चरिते बाहुबली गोम्मटेश्वर चरिते भगवान बुद्ध मोदलाद कृतिगळन्नु बरेदिद्दारे प्रस्तुत पद्य भागवन्नु एन एस रघुनाथ राव संपादिसिरुव शतमानद मक्कळ साहित्य संकलनदिंद आरिसि निगदिपडिसिदे ओंदु पूर्ण वाक्यदल्लि उत्तरिसि अंत केळिरुवंत प्रश्नेगळु मोदलने प्रश्ने नम्मन्नु आळुववरु यारु कन्नडिगर ताई नम्मन्नु आळुवळु एरडने प्रश्ने लते यावुदनेल्ला नीडुत्तदे लते पत्र पुष्पगळन्नु नीडुत्तदे कन्नड ताईय बसीर होन्नगनी यारु कन्नड ताईय बसीर होन्नगनी विद्यारण्यरु कन्नड ताईय हाडन्नु यावुदरिंद उक्किसबेकु होस किन्नरियल्लि कन्नड ताईय हळेय हाडन्नु उक्किसबेकु ऐदने प्रश्ने कन्नडिगर पाडु एनु तन्न मरेय कंपनरियदे अदन्ने होरगे हुडुकुव मृगद सेडु कन्नडिगर पाडु इन्नु मूरु नाल्कु वाक्यगळल्लि उत्तरिसि अंत केळिरुवंत प्रश्नेगळु इदरल्लि मोदलने प्रश्ने कन्नड नाडिन प्रकृति वैशिष्ट्यवेनु कन्नड नाडिनल्लि विविध जातिय हण्णु कायिगळन्नु नीडुव बेरे बेरे जातिय मरगळिवे पत्र पुष्पगळन्नु नीडुव बळ्ळिगळिवे विविध रीतिय धान्यगळन्नु इल्लि बेळेयलागुवुदु पक्षि प्राणिगळिगे आसरे नीडिद अरण्य संपत्तु इल्लिदे विविध नदीगळु इल्लि हरिदिवे विविध प्रसिद्ध नगरगळिवे इल्लिल्लदिरुवुदु एनू इल्ल जेनु सुरिव हालु हरिव स्वर्गवे भूमिगळिदंते भासवागुत्तिदे एरडने प्रश्ने कन्नडद कवि श्रेष्ठर हिरिमे एनु जैन दिगंबर पंथक्के सेरिद कोंड कुंदाचार्यरु धर्म परिपालकरु पुनरुज्जीवनक्के कारणराद मध्वाचार्यरु बसवेश्वरु मोदलादवरु कन्नड नाडिनवरु कविराज मार्गवन्नु बरेद नृपतुंग आदिकवि पंप कविचक्रवर्ती रन्न लक्ष्मीश जन्न षडक्षर देव मुद्दण्ण मोदलाद कवि श्रेष्ठ कविगळु कन्नड नाडिगे साहित्यद सोबगु उणबडिसिदवरु कर्नाटक संगीत पितामहरेनिसिद पुरंदरदासरु इल्लियवरु कन्नड ताय मडिलु विद्यारण्यरिगे जन्मवित्त होन्निन गणियागिदे मूरने प्रश्ने कवि कन्नडद हेसरन्नु हेगे हब्बिसबेकेंदु आशिसुत्तारे तन्न मरेय कंपन्नु अरियदे होरगे हुडुकुव कस्तूरी मृगदंते नावु कन्नडिगरु कन्नडद कंपन्नु अरियदे इन्नेल्लो अदर सोबगन्नु बेरे भाषेयल्लि हुडुकुत्तिद्देवे नम्म भाषा संपत्तन्नु बेळेसि अदर सुगंधवन्नु हरडुवंते माडबेकु नवशक्तियिंद होस परिमळव संतसदिंद कन्नड कस्तूरिय परिमळवन्नु जगत्तिनाद्यंत हरडबेकु एल्लर बायल्लि कन्नड नेलेसुवंते आगबेकु ಒಡೆದು ಹೋಗಿರುವ ಕನ್ನಡಿಗರ ಮನಸ್ಸು ಒಂದಾಗಿ ಕನ್ನಡದ ಕೀರ್ತಿಯನ್ನು ಎಲ್ಲರೂ ಎಲ್ಲ ಕಡೆ ಹರಡಿಸುವಂತಾಗಲಿ ಎಂದು ಕವಿ ಆಶಿಸುತ್ತಾರೆ ಇನ್ನು 4-5 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಹೇಳಿ ಕೇಳಿರುವಂತ ಪ್ರಶ್ನೆಗಳು ಇದರಲ್ಲಿ ಮೊದಲನೇ ಪ್ರಶ್ನೆ ಕನ್ನಡ ತಾಯಿಯನ್ನು ಮರೆಯಲು ಸಾಧ್ಯವಿಲ್ಲ ಏಕೆ ಕನ್ನಡ ತಾಯಿಯು ನಮ್ಮೆಲ್ಲರ ತಾಯಿ ಅವಳು ನಮ್ಮನ್ನು ಹರಸುವಳು ಕಾಯುವಳು ನಮಗೆ ಜನ್ಮ ನೀಡಿದವಳು ನಮ್ಮ ತಪ್ಪುಗಳನ್ನು ಸಹಿಸುವವಳು ತಿದ್ದುವವಳು ಅಕ್ಕರೆಯಿಂದ ನಮ್ಮನ್ನು ಆಳುವವಳು ಅವಳು ನಮ್ಮ ಬದುಕು ಅವಳೇ ನಮ್ಮ ಸರ್ವಸ್ವ ನಮ್ಮ ತನು ಮನ ನುಡಿಯಲ್ಲಿ ನೆಲೆಸುವವಳು ಆದ್ದರಿಂದ ಅವಳನ್ನು ಮರೆಯಲು ಸಾಧ್ಯವಿಲ್ಲ ಎರಡನೇ ಪ್ರಶ್ನೆ ಕವಿ ಕನ್ನಡ ತಾಯಿಯಲ್ಲಿ ಏನೆಂದು ಕೋರುತ್ತಾರೆ ತನ್ನೊಳಗೆ ಅಡಗಿರುವ ಪರಿಮಳವನ್ನು ಕಸ್ತೂರಿ ಮೃಗವು ಬೇರೆಲ್ಲೋ ಹುಡುಕುವಂತೆ ನಮ್ಮ ಕನ್ನಡಿಗರು ಒಳಗೆ ಹುದುಗಿರುವ ಕನ್ನಡದ ಸೊಬಗು ಅರಿಯದೆ ಬೇರೆಡೆಗೆ ಹುಡುಕುತ್ತಿದ್ದಾರೆ ಕನ್ನಡದ ಸೊಬಗು ಅರಿಯದೆ ಬೇರೆ ಭಾಷೆಗಳ ಕಡೆಗೆ ಕನ್ನಡಿಗರು ಒಲವು ತೋರಿಸುತ್ತಿದ್ದಾರೆ ಕನ್ನಡವೇ ಕಸ್ತೂರಿ ಅದನ್ನು ತೀಡಿದಾಗ ಪರಿಮಳವು ಹೊರಸೂಸುವುದು ಅಂದರೆ ಕನ್ನಡಿಗರು ಕನ್ನಡ ಭಾಷೆಯನ್ನು ಬಳಸಬೇಕು ಬೆಳೆಸಬೇಕು
ನಮ್ಮಲ್ಲಿರುವ ಕನ್ನಡ ಭಾಷೆಯ ಪರಿಮಳವನ್ನು ತಾಯಿಯು ನವಶಕ್ತಿಯಿಂದ ಬಡಿದೆಬ್ಬಿಸಬೇಕಿದೆ. ಹೊಸ ಪರಿಮಳದಿಂದ ಜಗದಿ ಕನ್ನಡ ಹೆಸರನ್ನು ಹಬ್ಬಿಸಬೇಕಿದೆ. ತಾಯಿಯು ಎಲ್ಲರ ಬಾಯಲ್ಲಿ ನೆಲೆಸುವಂತೆ ಆಗಬೇಕು. ನಮ್ಮ ಒಡೆದು ಹೋಗಿರುವ ಮನಸ್ಸುಗಳು ಒಂದುಗೂಡಬೇಕಿದೆ. ತಾಯಿಯು ಇದನ್ನು ನೆರವೇರಿಸಲಿ, ಅವಳ ಕೀರ್ತಿ ಜಗತ್ತಿನಾದ್ಯಂತ ಹಬ್ಬುವಂತಾಗಲಿ ಎಂದು ಕವಿ ಕನ್ನಡ ತಾಯಿಯಲ್ಲಿ ಕೋರಿದ್ದಾರೆ. ಮೂರನೇ ಪ್ರಶ್ನೆ, ಗೋವಿಂದ ಪೈಯವರ ಪ್ರಮುಖ ಕೃತಿಗಳು ಯಾವುವು? ಗಿಳಿವಿಂಡು, ಚಿತ್ರಭಾನು, ನಂದಾದೀಪ ಮೊದಲಾದವು ಗೋವಿಂದ ಪೈಯವರು ಬರೆದ ಕವನ ಸಂಕಲನಗಳು. ವೈಶಾಖ ಮತ್ತು ಗೋಲ್ಗೊತಾ ಖಂಡಕಾವ್ಯ, ಹೆಬ್ಬೆರಳು, ಪಾರ್ಶ್ವನಾಥ, ತೀರ್ಥಂಕರ ಚರಿತೆ, ಬಾಹುಬಲಿ, ಗೊಮ್ಮಟೇಶ್ವರ ಚರಿತೆ, ಭಗವಾನ್ ಬುದ್ಧ ಮೊದಲಾದ ಕೃತಿಗಳನ್ನು ಗೋವಿಂದ ಪೈಯವರು ಬರೆದಿದ್ದಾರೆ. ಇನ್ನು 8-10 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೇಳಿರುವಂತಹ ಪ್ರಶ್ನೆಗಳು. ಇದರಲ್ಲಿ ಮೊದಲನೇ ಪ್ರಶ್ನೆ, ಕನ್ನಡಿಗರ ತಾಯಿ ಮುಖ ತೋರಬೇಕೆಂದು ಕವಿ ಏಕೆ ಬಯಸುತ್ತಾರೆ? ಕನ್ನಡಿಗರ ತಾಯಿ ಕವನವು ಕರ್ನಾಟಕ ಏಕೀಕರಣದ ಪೂರ್ವದಲ್ಲಿ ಕನ್ನಡ ತಾಯಿಯನ್ನು ಸ್ತುತಿಸಿ ಬರೆದ ಕವನ. ಕನ್ನಡ ತಾಯಿ ತನ್ನ ಮುಖವನ್ನು ತೋರುವ ಮೂಲಕ ಕನ್ನಡದ ಮಕ್ಕಳನ್ನು ಒಂದಾಗಿಸಬೇಕು ಎನ್ನುವುದು ಪದ್ಯದ ಮುಖ್ಯ ಆಶಯ. ಕನ್ನಡ ನಾಡಿನಲ್ಲಿ ಎಲ್ಲಾ ಸಂಪತ್ತು ಇದೆ. ತಾಯಿಯ ಮುಖ ಕಂಡಾಗ ಅದೆಲ್ಲವೂ ಗೋಚರವಾಗುತ್ತದೆ. ಹೀಗೆ ಗೋಚರಿಸಿದಾಗ ಮಾತ್ರ ಕನ್ನಡ ತಾಯಿಯ ಕೀರ್ತಿ ಜಗತ್ತಿನಾದ್ಯಂತ ಪಸರಿಸಲು ಸಾಧ್ಯ. ಅದಕ್ಕಾಗಿ ಕನ್ನಡ ತಾಯಿ ಎಲ್ಲರ ನಡೆ ನುಡಿ ಆಚಾರ ವಿಚಾರಗಳಲ್ಲಿ ನೆಲೆಯಾಗಬೇಕು. ಕನ್ನಡ ತಾಯಿ ಜನ್ಮದಾತಿಗೆ ಸಮಾನವಾಗಿರುವುದರಿಂದ ಅವಳ ಹರಕೆ ಹಾರೈಕೆ ನಮಗೆ ಶ್ರೀರಕ್ಷೆ. ಕನ್ನಡಿಗರಿಗೆ ಕನ್ನಡವೇ ಉಸಿರು. ಕನ್ನಡಿಗರ ಧಮನಿ ಧಮನಿಗಳಲ್ಲಿಯೂ ಕನ್ನಡವೇ ಉಸಿರಾಗಬೇಕು. ಕನ್ನಡ ನಾಡು ನುಡಿಯ ಶ್ರೇಷ್ಠತೆ, ಭವ್ಯ ಪರಂಪರೆ, ಇತಿಹಾಸ, ಪ್ರಾಕೃತಿಕ, ಸಾಹಿತ್ಯಕ, ವಾಸ್ತುಶಿಲ್ಪಗಳ ಭವ್ಯತೆಯಿಂದ ಜಗತ್ತಿನೆಲ್ಲೆಡೆ ಹರಡಬೇಕು. ಇದನ್ನು ನೆರವೇರಿಸಲು ಕನ್ನಡಿಗರ ತಾಯಿಯ ಆಗಮನದಿಂದಾಗಿ ಅವಳು ಮೊಗತೋರಬೇಕೆಂದು ಕವಿ ಅಪೇಕ್ಷಿಸಿದ್ದಾರೆ. ಇನ್ನು ಸಂದರ್ಭಾನುಸಾರ ಸ್ವರಸ್ಯ ವಿವರಿಸಿ ಅಂತ ಹೇಳಿ ಕೇಳಿರುವಂತಹ ಪ್ರಶ್ನೆಗಳು. ಇದರಲ್ಲಿ ಮೊದಲನೇ ಸಂದರ್ಭ, ಖಗ ಮೃಗೋರ ಗಾಳಿಯೋ, ಈ ಮೇಲಿನ ವಾಕ್ಯವನ್ನು NS ರಘುನಾಥ್ ರವರು ಸಂಪಾದಿಸಿರುವ ಶತಮಾನದ ಮಕ್ಕಳ ಸಾಹಿತ್ಯ ಸಂಕಲನದಿಂದ ಆರಿಸಿದೆ. ಈ ಪದ್ಯ ಭಾಗದ ಕವಿ ಗೋವಿಂದ ಪೈರವರು. ಸಂದರ್ಭ, ಕನ್ನಡ ನಾಡು ಪ್ರಕೃತಿ ಸೊಬಗಿನ ನಾಡು. ಇಲ್ಲಿ ಬೇರೆ ಬೇರೆ ಜಾತಿಯ ಮರಗಳಿವೆ. ವಿವಿಧ ಹೂವು ಹಣ್ಣುಗಳನ್ನು ನೀಡುವ ಮರಗಳು ಲತೆಗಳು ಪತ್ರಪುಷ್ಪಗಳಿಂದ ಕಂಗೊಳಿಸುತ್ತಿವೆ. ಪರಿಶುದ್ಧ ಗಾಳಿ ಇದೆ. ಖಗ ಮೃಗ ಉರಗಗಳು ವಾಸಿಸುವ ಅರಣ್ಯ ಸಂಪತ್ತಿನಿಂದ ಕನ್ನಡ ನಾಡು ಸುಂದರವಾಗಿದೆ ಎಂದು ಕವಿ ಕನ್ನಡ ನಾಡನ್ನು ವರ್ಣಿಸಿದ್ದಾರೆ. ಸ್ವರಸ್ಯ, ಕನ್ನಡ ನಾಡಿನ ಪ್ರಕೃತಿ ಸಂಪತ್ತಿನ ವಿಶೇಷತೆ ಇಲ್ಲಿ ವ್ಯಕ್ತವಾಗಿದೆ. ನಿನ್ನ ಕಲ್ಲೇ ನುಡಿಯುವುದಲ್ಲ, ಈ ಮೇಲಿನ ವಾಕ್ಯವನ್ನು NS ರಘುನಾಥ್ ರವರು ಸಂಪಾದಿಸಿರುವ ಶತಮಾನದ ಮಕ್ಕಳ ಸಾಹಿತ್ಯ ಸಂಕಲನದಿಂದ ಆರಿಸಿದೆ. ಈ ಪದ್ಯ ಭಾಗದ ಕವಿ ಗೋವಿಂದ ಪೈರವರು. ಸಂದರ್ಭ, ಕನ್ನಡ ನಾಡು ಶಿಲ್ಪಕಲೆಗಳ ಬೀಡು. ಹಳೆಬೀಡು, ಬೇಲೂರು ಸುಂದರವಾದ ಕೆತ್ತನೆಗಳಿಂದ ಕೂಡಿದೆ. ಕಾರ್ಕಳದಲ್ಲಿ ನಿಶ್ಚಲತೆ, ನಿರ್ಲಿಪ್ತತೆ, ಸ್ಥಿತಪ್ರಜ್ಞತೆಗೆ ಸಾಕ್ಷಿಯಾದ ಗೊಮ್ಮಟೇಶ್ವರನ ವಿಗ್ರಹವಿದೆ. ಇಲ್ಲಿಲ್ಲದ ಶಿಲ್ಪವಿಲ್ಲ. ಇಲ್ಲಿನ ಪ್ರತಿ ಕಲ್ಲು ಕನ್ನಡ ನಾಡಿನ ಇತಿಹಾಸವನ್ನು ವಿವರಿಸುವುದು ಎಂದು ಕವಿ ವರ್ಣಿಸಿದ್ದಾರೆ. ಸ್ವರಸ್ಯ, ಕನ್ನಡ ನಾಡಿನ ಉದ್ದಗಲಕ್ಕೂ ಇರುವ ಶಿಲ್ಪಕಲೆಯ ವೈಭವವು ಇಲ್ಲಿ ವ್ಯಕ್ತವಾಗಿದೆ. ಮೂರನೇ ಸಂದರ್ಭ, ನಮ್ಮ ಮನ ಮನೊಂದೇ ಕಲಸು, ಈ ಮೇಲಿನ ವಾಕ್ಯವನ್ನು NS ರಘುನಾಥ್ ರವರು ಸಂಪಾದಿಸಿರುವ ಶತಮಾನದ ಮಕ್ಕಳ ಸಾಹಿತ್ಯ ಸಂಕಲನದಿಂದ ಆರಿಸಿದೆ. ಈ ಪದ್ಯ ಭಾಗದ ಕವಿ ಗೋವಿಂದ ಪೈರವರು. ಸಂದರ್ಭ, ಕನ್ನಡಿಗರ ಪರಿಸ್ಥಿತಿಯು ಕಸ್ತೂರಿ ಮೃಗದಂತಾಗಿದೆ. ಕಸ್ತೂರಿ ಮೃಗಕ್ಕೆ ತನ್ನಲ್ಲಿಯೇ ಪರಿಮಳವಿರುವುದು ಗೊತ್ತಾಗದೆ ಬೇರೆಡೆಗೆ ಹುಡುಕುವಂತೆ ಕನ್ನಡಿಗರು ತಮ್ಮಲ್ಲಿಯೇ ಇರುವ ಕನ್ನಡದ ಸೊಗಡು ಅರಿಯದೆ ಪರಭಾಷಾ ವ್ಯಾಮೋಹಕ್ಕೆ ಒಳಗಾಗುತ್ತಿದ್ದಾರೆ. ಆದ್ದರಿಂದ ಕನ್ನಡದ ಸೊಬಗು ಅರಿಯುವ, ಕನ್ನಡ ಉಳಿಸುವ ಶಕ್ತಿ ಕನ್ನಡಿಗರಿಗೆ ದೊರೆಯುವಂತಾಗಲಿ ಅವರು ಮನವನ್ನು ಒಂದುಗೂಡಿಸಬೇಕಾದ ಅವಶ್ಯಕತೆ ಇದೆ ಎಂದು ಕವಿ ಹೇಳಿದ್ದಾರೆ. ಸ್ವರಸ್ಯ, ಕನ್ನಡಿಗರು ಒಂದಾಗಿ ಕನ್ನಡ ಭಾಷೆಯನ್ನು ನಾಡನ್ನು ಉಳಿಸಬೇಕಾದ ಅಗತ್ಯದ ಕುರಿತು ಕವಿ ಹೇಳಿದ್ದಾರೆ. ಇನ್ನು ಹೊಂದಿಸಿ ಬರೆಯಿರಿ ಅಂತ ಹೇಳಿ ಕೇಳಿರುವಂತಹ ಪ್ರಶ್ನೆಗಳು ಅ ಮತ್ತು ಬ ಭಾಗದಲ್ಲಿ ಕೊಟ್ಟಿದ್ದಾರೆ. ಇವುಗಳನ್ನು ಹೊಂದಿಸಿದಾಗ ಬೇಲನಾಡು ಬೇಲೂರು, ಶರ್ವ ರೂಪತುಂಗ, ಗೋಲ್ಗತಾ ಖಂಡಕಾವ್ಯ, ಗಿಳಿವಿಂಡು ಕವನ ಸಂಕಲನ. ಇನ್ನು ಬಿಟ್ಟ ಸ್ಥಳಗಳನ್ನು ತುಂಬಿರಿ ಅಂತ ಹೇಳಿ ಕೇಳಿರುವಂತಹ ಪ್ರಶ್ನೆಗಳು. ಇದರಲ್ಲಿ ಮೊದಲನೇ ಬಿಟ್ಟ ಸ್ಥಳ, ಹರಸು ತಾಯೆ ಡ್ಯಾಶ್ ಕಾಯೆ, ಹರಸು ತಾಯೆ ಸುತರ ಕಾಯೆ. ಎರಡನೇ ಬಿಟ್ಟ ಸ್ಥಳ, ಹಾಲು ಹರಿಯುವ ಡ್ಯಾಶ್ ಭೂಮಿಗಿಳಿದಿದೆ, ಹಾಲು ಹರಿಯುವ ದಿವಂ ಭೂಮಿಗಿಳಿದಿದೆ. ಮೂರನೇ ಬಿಟ್ಟ ಸ್ಥಳ, ಜೈನರಾದ ಪೂಜ್ಯ ಪಾದ ಡ್ಯಾಶ್, ಜೈನರಾದ ಪೂಜ್ಯ ಪಾದ ಕೊಂಡ ಕುಂದವರರ್. ನಾಲ್ಕನೇ ಬಿಟ್ಟ ಸ್ಥಳ, ಸೇಡು ನಮ್ಮ ಪಾಡು, ಮೃಗದ ಸೇಡು ನಮ್ಮ ಪಾಡು.
ಇವುಗಳೆಲ್ಲವೂ ಈ ಒಂದು ಪದ್ಯಕ್ಕೆ ಸಂಬಂಧಿಸಿರುವಂತೆ ಅಭ್ಯಾಸದಲ್ಲಿ ಕೇಳಿರುವಂತಹ ಪ್ರಶ್ನೆಗಳು. ಜೊತೆಗೆ ಇನ್ನಿತರ ಎಲ್ಲ ಗದ್ಯ ಪದ್ಯಗಳ ವಿಡಿಯೋಗಳನ್ನು ವೀಕ್ಷಿಸುವುದಕ್ಕಾಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿರುವಂತಹ ಲಿಂಕ್ ಮೂಲಕ ಅಥವಾ ಈ ವಿಡಿಯೋದ ಕೊನೆಯಲ್ಲಿ ಕಾಣಿಸ್ತಾ ಇರುವಂತಹ ಪ್ಲೇಲಿಸ್ಟ್ ಮೂಲಕ ವೀಕ್ಷಿಸಬಹುದು. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಮಾಹಿತಿಗಳೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.